ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಇವಾಗ ನಾವು ಹೊರಟಿದ್ದೀವಿ. ಫ್ಲೈಟ್ 12 ಎಷ್ಟಕ್ಕೆ? 12:10 ಫ್ಲೈಟ್ ನಮ್ಮದು. ಹಾಗೆ ಇವಾಗ 10:00 ಹತ್ರ ಆಯಿತು. ತುಂಬ ಲೇಟ್ ಆಗುತ್ತೆ, ಯಾಕಂದರೆ ಇಲ್ಲಿಂದ ನಮಗೆ ತುಂಬ ದೂರ ಹೋಗ್ಲಿಕ್ಕುಂಟು. ನಾನು ಹೇಳಿದೆ ನೋಡಿ, 13 ಕಿಲೋಮೀಟ್ರ್ ಏನೋ ಉಂಟಂತ ಹೇಳಿ. ಕೆಲವರು ಹೇಳ್ತಾರೆ 3 ಕಿಲೋಮೀಟ್ರ್, ಕೆಲವರು ಹೇಳ್ತಾರೆ ಹಾಗೆ, ಕೆಲವರು ಹೇಳ್ತಾರೆ 13. ಏನಂತ ನಮಗೆ ಫುಲ್ ಇಲ್ಲಿ ಕಿರಿಕಿರಿಯಾಗಿ ಹೋಗಿದೆ. ಹಾಗೆ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಮ್ಮ ಹಾಗೂ ರಾಯ್ ಇಬ್ಬರು ಕೂಡ ಬ್ರೇಕ್ಫಾಸ್ಟಿಗೆ ಹೋಗಿದ್ದಾರೆ. ಬ್ರೇಕ್ಫಾಸ್ಟ್ ಫ್ರೀ ಅಂತ ಹೇಳಿದೆ ನೋಡಿ ನಾನು. ಅದು ಕೂಡ ಎಲ್ಲೋ ಹೋಗ್ಲಿಕ್ಕುಂಟಂತೆ ಬ್ರೇಕ್ಫಾಸ್ಟಿಗೆ ಕೂಡ ಆಚೆ. ಹಾಗೆ ಇಲ್ಲಿ ಇವಾಗ ನಾನು ಮತ್ತು ನನ್ನ ಹಸ್ಬೆಂಡ್ ಇದ್ದೀವಿ. ನಾವೆಲ್ಲ ಲಗೇಜ್ ಎಲ್ಲ ತಗೊಂಡು ಹೊರಗಡೆ ಇಡ್ತಾ ಇದ್ದೀವಿ. ಓಕೆ, ಇವಾಗ ನಾವು ಬೆಳಗಾವಿಯಿಂದ ಹೊರಟಿದ್ದೇವೆ ಏರ್ಪೋರ್ಟಿಗೆ. ಇಲ್ಲಿಂದ 13 ಕಿಲೋಮೀಟರ್ ಉಂಟು ನಾನು ಹೇಳಿದಾಗೆ ನಿಮಗೆ. ನನ್ನದಂತೂ ಫಸ್ಟ್ ಫ್ಲೈಟ್ ಎಕ್ಸ್ಪೀರಿಯನ್ಸ್. ಅಮ್ಮ ಇದಕ್ಕಿಂತ ಮೊದಲು ಹೋಗಿದ್ದಾರೆ ಫಾರಿನ್ ಎಲ್ಲ. ಅವರಿಗೆ ಕೂಡ ಹೆದರಿಕೆ ಆಗ್ತಾ ಇತ್ತು, ನನಗೆ ಕೂಡ ಹೆದರಿಕೆ ಆಗ್ತಾ ಇತ್ತು. ಆದರೆ ನಾನು ಅವ್ರಿಗೆ ಹೇಳಿದರೆ ಅವರು ಹೆದರ್ತಾರೆ, ಅಥವಾ ಅವರು ನನಗೆ ಹೇಳಿದರೆ ನಾನು ಹೆದರ್ತೀನಂತ ಹೇಳಿ ಇಬ್ಬರು ಕೂಡ ನಾವು ತುಂಬ ಧೈರ್ಯದಲ್ಲಿ ಕೂತ್ಕೊಂಡಿದ್ವಿ. ಆಮೇಲೆ ಲಾಸ್ಟಿಗೆ ನಮಗೆ ಗೊತ್ತಾಯಿತು ನಾವು ಇಬ್ಬರು ಕೂಡ ಹೆದರುಪುಕ್ಲು ಅಂತ ಹೇಳಿ. ಓಕೆ, ಇವಾಗ ಬಂತು ಏರ್ಪೋರ್ಟ್ ಬೆಳಗಾವಿದ್ದು. ನೋಡ್ಬೋದು ನೀವು, ನಾರ್ಮಲ್ ಆಗಿದೆ. ಅಂದರೆ ಇಲ್ಲಿ ನಾನು ಮಾತಾಡ್ತಾ ಹೋಗ್ತಾ ಇದ್ದೆ, ಆದರೆ ನನ್ನ ಮೈಕ್ ಉಂಟು ನೋಡಿ, ಅದನ್ನು ಆನ್ ಮಾಡಲಿಕ್ಕೆ ನೆನಪೇ ಆಗಲಿಲ್ಲ ನಮಗೆ. ಹಾಗೆ ನೋಡಿ, ನಾನು ಮಾತಾಡ್ತಾ ಇದ್ದೀನಿ ಆದರೆ ಸೌಂಡ್ ಹೊರಗೆ ಬರ್ತಾ ಇಲ್ಲ. ಕಾರ್ ನಾವು ಇಲ್ಲೇ ಪಾರ್ಕಿಂಗ್ ಮಾಡಿದ್ವಿ. ಎಕ್ಸ್ಟ್ರಾ ಫೀಸ್ ಏನು ನಾವು ಕೊಡಲಿಲ್ಲ. ಬೆಳಗಾವಿ ಏರ್ಪೋರ್ಟಲ್ಲಿ ಕಾರ್ ನಾವು ಪಾರ್ಕಿಂಗ್ ಮಾಡಿ ಹೋಗ್ಬೋದು, ಅದೊಂದು ಬೆಸ್ಟ್ ಅಂತ ಹೇಳ್ಬೋದು. ಇಲ್ಲದ್ರೆ ಬೇರೆ ಕಡೆ ನಮಗೆ ಕಾರ್ ಪಾರ್ಕಿಂಗ್ಗೆ ಒಂದು ದಿನಕ್ಕೆ ಇಷ್ಟು ಅಂತ ಹೇಳಿ ಪೇ ಮಾಡಲಿಕ್ಕಿರುತ್ತೆ. ಆದರೆ ಇಲ್ಲಿ ನಮಗೆ ಅದೊಂದು ಉಳಿಯಿತು. ಫಸ್ಟಿಗೆ ನಮ್ಮ ID ಕಾರ್ಡ್ ಅದೆಲ್ಲ ತೋರಿಸಿ ನಾವು ಒಳಗಡೆ ಎಂಟ್ರಿ ಮಾಡಬೇಕು. ನಮ್ಮ ಟಿಕೆಟ್ ಎಲ್ಲ ತೋರಿಸ್ಬೇಕು. ಹ್ಯಾಂಡ್ ಬ್ಯಾಗನ್ನು ಇಲ್ಲಿ ನಮ್ಮ ಕೈಯಲ್ಲೇ ಇಡಲಿಕ್ಕಿರುತ್ತೆ. ಹಾಗೂ ದೊಡ್ಡ ಲಗೇಜ್ ಉಂಟು ನೋಡಿ, ಅದನ್ನು ಅವರು ಚೆಕ್ ಮಾಡಿ ಪ್ಲೇನ್ ಹಿಂದ್ಗಡೆ ಹಾಕ್ತಾರೆ. ಕಾರಿಗೆಲ್ಲ ಡಿಕ್ಕಿ ಇರುತ್ತೆ ನೋಡಿ, ಆ ರೀತಿ ಹಿಂದ್ಗಡೆ ಹಾಕ್ತಾರೆ. ಹಾಗೂ ಫೀಮೇಲ್ ಎಂಟ್ರಿ ಬೇರೆ, ಮೇಲ್ ಎಂಟ್ರಿ ಬೇರೆ ಇರುತ್ತೆ. ಓಕೆ, ನಮ್ಮದೆಲ್ಲ ಚೆಕಿಂಗ್ ಆಯಿತು. ನಾನು ಮತ್ತು ಅಮ್ಮ ಇಲ್ಲಿ ಕೂತ್ಕೊಂಡಿದ್ದೀವಿ, ಎಲ್ಲ ರೆಡಿಯಾಗಿ ನೋಡಿ. ಟಿಕೆಟ್ ಕೂಡ ಕೈಯಲ್ಲಿದೆ, ಆದರೆ ನನ್ನ ಹಸ್ಬೆಂಡ್ ಇದ್ದು ಅವ್ರದ್ದಾಗಲಿಲ್ಲ, ಅಲ್ಲಿ ರಶ್ ಉಂಟು. ಇಲ್ಲಿ ಅಂದರೆ ಚೆಕಿಂಗ್ ಮಾಡುವಾಗ ಎಲ್ಲವನ್ನು ತೂಕ ಮಾಡ್ತಾರೆ, ನಿಮ್ಮದು ವಾಚ್, ಇಂಥ ಮೈಕ್ ಇದೆ, ಆದರೆ ಎಲ್ಲ ತೆಗೆದು ನಾವು ಸಪ್ರೇಟಾಗಿ ಇಡಲಿಕ್ಕೆ ಉಂಟು. ಅದೆಲ್ಲ ಹ್ಯಾಂಡ್ ಬ್ಯಾಗ್ ಎಲ್ಲವನ್ನು, ಮೊಬೈಲ್ ಕೂಡ ಎಲ್ಲ ತೂಕ ಮಾಡಿ ಚೆಕ್ ಮಾಡಿ ಆಮೇಲೆ ಒಳಗಡೆ ಕಳಿಸ್ತಾರೆ. ಜೆಂಟ್ಸ್ ಆದರೂ ಹಾಗೆ ಬೆಲ್ಟ್, ವಾಲೆಟ್ ಹಾಗೂ ಮೊಬೈಲ್, ಏನು ಸಣ್ಣ ಸಣ್ಣ ವಸ್ತು ಎಲೆಕ್ಟ್ರಾನಿಕ್ಸ್ ಏನಿದೆ ಆದರೂ ಸಪ್ರೇಟಾಗಿ ನಾವು ಇಡಬೇಕು. ಅದನ್ನೆಲ್ಲ ಚೆಕ್ ಮಾಡಿ ಆಮೇಲೆ ಕಳಿಸ್ತಾರೆ ನಮಗೆ. ಓಕೆ, ನಾವು ಇವಾಗ ಇಲ್ಲಿ ಕೂತ್ಕೊಂಡಿದ್ದೀವಿ ನೋಡಿ. ಈ ರೀತಿ ಇದೆ ಇಲ್ಲಿಯ ಏರ್ಪೋರ್ಟ್ ಒಳಗಡೆ, ನೀವು ನೋಡ್ಬೋದು ಬೆಳಗಾವಿಯಲ್ಲಿ. ಹಾಗೂ ನೆಕ್ಸ್ಟ್ ಬೋರ್ಡಿಂಗ್ ಪಾಸ್ ಎಲ್ಲ ನಮಗೆ ಸಿಕ್ಕಿದೆ, ಇನ್ನು ಸ್ವಲ್ಪ ಹೊತ್ತಲ್ಲೇ ಪ್ಲೇನ್ ಬರ್ಬೋದು. ಇಲ್ಲಿ ಕಾಫಿ ಎಲ್ಲ ತೊಗೊಂಡ್ವಿ, ತುಂಬ ಕಾಸ್ಟ್ಲಿ ಎಲ್ಲದಕ್ಕೂ ಕೂಡ. ಅಲ್ಲಿ ಒಂದು ಕಾಫಿದು ಸಣ್ಣದಿದು ಕಾಣ್ತಾ ಉಂಟು ನೋಡಿ, ಅದಕ್ಕೆ ಕೂಡ 500 ರೂಪಾಯಿ ಎಲ್ಲ ಇರುತ್ತೆ. ತುಂಬ ಅಂದರೆ ತುಂಬ ಕಾಸ್ಟ್ಲಿ. ಅದು ಕೇವಲ ಇಲ್ಲಿ ಮಾತ್ರ ಅಲ್ಲ, ಎಲ್ಲ ಏರ್ಪೋರ್ಟ್ಗಳಲ್ಲೂ ಹಾಗೆಯೇ. ಒಳಗಡೆ ನಾವು ಏನಾದರೂ ತೊಗೊಳ್ಳೋಕ್ಕೆ ಹೋದರೆ ಹೈ ರೇಟ್ ಇರುತ್ತೆ. ಹಾಗೂ ನೋಡಿ, ಒಂದು ಪೆಪ್ಸಿ ಕೋಕೋ ಕೋಲಾ ಸಣ್ಣ ಟಿನ್ನಿಗೆ ಕೂಡ ಇಲ್ಲಿ 150 ರುಪೀಸ್ ಅವರದ್ದು ಚಾರ್ಜ್ ಅವರು ಹಾಕಿದ್ದಾರೆ. ಓಕೆ, ಇನ್ನೂ ಕೂಡ ಟೈಮ್ ಉಂಟು. ನಾವು ಕರೆಕ್ಟ್ 1 ಗಂಟೆ ಮೊದಲೇ ಬಂದಿದ್ದೀವಿ. ಅಂದರೆ ಗೊತ್ತಾಗೋದಿಲ್ಲ ಅಂದರೆ ಯಾವ ರೀತಿ, ಕೆಲವೊಮ್ಮೆ ರಶ್ ಇರ್ಬೋದು, ಒಳಗಡೆ ಚೆಕ್ ಇನ್ ಮಾಡುವಾಗೆಲ್ಲ ಕಷ್ಟ ಆದರೆ. ಹಾಗಾಗಿ ನಾವು ಸ್ವಲ್ಪ ಬೇಗನೆ ಬಂದರೆ ಬೆಸ್ಟ್. ಇವಾಗ ನಮಗೆ ನಮ್ಮ ಪ್ಲೇನ್ ಬಂತು, ಹಾಗೆ ಇಲ್ಲಿ ನಮಗೆ ವೇಟ್ ಮಾಡಲಿಕ್ಕೆ ಹೇಳಿದ್ದಾರೆ. ಸ್ಟಾರ್ ಏರ್ ನಮ್ಮದು ಪ್ಲೇನ್, ಅದರದ್ದು ಬಸ್ ಬಂತು. ಈ ಬಸ್ಸಲ್ಲಿ ನಮಗೆ ಕೂತ್ಕೊಂಡು ಅಲ್ಲಿ ಪ್ಲೇನ್ ತನಕ, ಫ್ಲೈಟ್ ತನಕ ಕರ್ಕೊಂಡು ಹೋಗ್ತಾರೆ. ಇವಾಗ ನಾವು ಬಸ್ಸಲ್ಲಿ ಕೂತ್ಕೊಂಡಿದ್ದೀವಿ, ಇಲ್ಲಿಂದ ಅಲ್ಲಿ ತನಕ ನಮಗೆ ಇದರಲ್ಲಿ ಹೋಗಲಿಕ್ಕೆ, ಆಮೇಲೆ ಅಲ್ಲಿಂದ ಫ್ಲೈಟ್. ನಿಮ್ಮ ಮುಂದೆ ಇಷ್ಟು ಸ್ಟೈಲಲ್ಲಿ ನಾನು ಯಾಹೂ ಎಲ್ಲ ಹೇಳ್ತಾ ಇದ್ದೀನಿ, ಆದರೆ ನಿಜವಾಗ್ಲೂ ಹೇಳ್ತೀನಿ, ನಿನ್ನೆ ರಾತ್ರಿ ಇಡೀ ನಾನು ಮಲಗಲಿಲ್ಲ ಪ್ಲೇನಲ್ಲಿ ಹೋಗ್ಲಿಕ್ಕುಂಟಂತ ಹೇಳಿ. 2-3 ದಿನದಿಂದ ನನ್ನ ಹಸ್ಬೆಂಡ್ ನಾನು ತಲೆ ತಿಂತಾ ಇದ್ದೆ, ಪ್ಲೇನಲ್ಲಿ ಹೋಗಬೇಕು, ಬೀಳುತ್ತಾ ಏನ, ಅಥವಾ ಒಂದು ಸೈಡ್ ಹೀಗೆ ಆಗುತ್ತಾ ಹಾಗೆ ಆಗುತ್ತಾ ಅದು ಇದು ಅಂತ ಹೇಳಿ. ಇವಾಗ ಕೂತ್ಕೊಂಡಿದ್ದೀವಿ, ಎದೆ ಯಾವ ರೀತಿ ಹೊಡೆತಾ ಉಂಟದು ನನಗೆ ಮಾತ್ರ ಗೊತ್ತು. ಇಲ್ಲಿ ಒಂದು ಕುಡಿಲಿಕ್ಕೆ ವಾಟರ್ ಬಾಟಲ್ ಸಿಗುತ್ತೆ ನಮಗೆ, ಹಾಗೂ ಒಂದು ಮ್ಯಾಗ್ಝಿನ್ ರೀತಿ ಇದೆ, ಏನಾದರೂ ಓದಲಿಕ್ಕೆ ಎಲ್ಲ ಇದೆ ಆದರೆ ಇದರಲ್ಲಿ ಇರ್ಬೋದು.
ಇನ್ನು ಸ್ವಲ್ಪ ಹೊತ್ತಲ್ಲಿ ಪ್ಲೇನ್ ಹೋಗುತ್ತೆ. ಬೆಲ್ಟೆಲ್ಲ ನಾವು ಸೀಟ್ ಬೆಲ್ಟೆಲ್ಲ ಹಾಕಲಿಕ್ಕೆ ಮೊದಲೇ ನಮಗೆಲ್ಲ ಇನ್ಸ್ಟ್ರಕ್ಷನ್ ಕೊಡ್ತಾರೆ, ಹಾಗೂ ಆಕ್ಸಿಜನ್ ಮಾಸ್ಕ್ ಹಾಕಬೇಕು ಅದು ಇದು ಅಂತೇಳಿ. ಇವಾಗ ನೋಡ್ಬೋದು ಸ್ಟಾರ್ಟ್ ಆಯಿತು ಪ್ಲೇನ್, ಸ್ವಲ್ಪ ಹೊತ್ತಲ್ಲಿ ಸ್ಲೋ ಹೋಗ್ತಾ ಉಂಟು, ಸ್ವಲ್ಪ ಹೊತ್ತಲ್ಲಿ ಫಾಸ್ಟ್ ಆಗುತ್ತೆ. ಆ ಫಾಸ್ಟ್ ಆಗುವಾಗ ಉಂಟು ನೋಡಿ, ಒಮ್ಮೆ ಎದೆ ಮೇಲೆ ಕೆಳಗೆ ಆಗುತ್ತೆ. ಓಕೆ, ಇವಾಗ ಫಾಸ್ಟ್ ಆಯಿತು ನೋಡ್ಬೋದು ನೀವು, ಫಾಸ್ಟ್ ಆಗಿದ್ದೆ ಸ್ವಲ್ಪ ಹೊತ್ತಲ್ಲಿ ನೋಡಿ ಮೇಲೆ ಹೋಗುತ್ತೆ. ಇವಾಗ ಮೇಲೆ ಹಾರಲಿಕ್ಕೆ ಸ್ಟಾರ್ಟ್ ಆಯಿತು. ಒಮ್ಮೆ ಮೇಲೆ ಹೋಗುವಾಗ ಧಗ್ಗಂತ ಆಗುತ್ತೆ ಎದೆ, ಆಮೇಲೆ ಚೂರು ಕೂಡ ಗೊತ್ತಾಗೋದಿಲ್ಲ. ಆದರೆ ಮೇಲೆ ಹಾರಿದ್ದೆ, ಒಂದು ಸೈಡ್ ವಾಲಿಕೊಂಡಿತ್ತು, ಆವಾಗ ಒಂಥರ ಆಗ್ತಾಯಿತ್ತು. ಪ್ಲೇನ್ ಟರ್ನ್ ಆಗುವಾಗ ಉಂಟು ನೋಡಿ, ಒಂಥರ ಸ್ವಲ್ಪ ಲೈಟಲ್ಲಿ ಒಂಥರ ಆಗುತ್ತೆ, ಆಮೇಲೆ ಏನು ಕೂಡ ಗೊತ್ತಾಗೋದಿಲ್ಲ. ಎಂಥ ನಾವು ನಿಂತಲ್ಲೇ ನಿಂತಿದ್ದೀವಿ ಅಂತ ಹೇಳಿ ಫಸ್ಟಿಗೆ ಸ್ವಲ್ಪ ಖುಷಿಯಾಗುತ್ತೆ, ಆಮೇಲೆ ಬೋರ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮಧ್ಯಾಹ್ನ ಟೈಮೆಲ್ಲ ಹೋದರೆ ನೋಡಿ, ಮೋಡ ಎಲ್ಲ ಸಣ್ಣ ಸಣ್ಣದಾಗಿ ಕಾಣುತ್ತೆ ಅಷ್ಟೇ ಮಧ್ಯಾಹ್ನ ಟೈಮಲ್ಲಿ ಹೋದರೆ. ಅದೇ ನಾವು ಈವ್ನಿಂಗ್ ಟೈಮಲ್ಲೆಲ್ಲ ಹೋದರೆ ಉಂಟು ನೋಡಿ, ತುಂಬ ನಮಗೆ ಮೋಡ ಎಲ್ಲ ಕಾಣುತ್ತೆ, ಖುಷಿಯಾಗುತ್ತೆ. ಮಧ್ಯಾಹ್ನ ಅಷ್ಟು ಇದು ಇರೋದಿಲ್ಲ ಅಲ್ವಾ, ಸ್ವಲ್ಪ ಆಕಾಶ ಖಾಲಿ ಖಾಲಿ ಇರುತ್ತೆ, ಹಾಗಾಗಿ ಒಂದೇ ಕಡೆ ನಾವು ನಿಂತಿದ್ದೀವಿ. ಹೊರಗಡೆ ಏನು ನೋಡಿದರೆ ಒಂದೇ ಸೀನ್ ಕಾಣುತ್ತೆ, ಹಾಗಾಗಿ ಸ್ವಲ್ಪ ಬೋರ್ ಆಗುತ್ತೆ. ಕೆಳಗಿಳಿಲಿಕ್ಕೆ ಬರುವಾಗ ನೋಡಿ, ಈ ರೀತಿ ಬಿಲ್ಡಿಂಗ್ ಎಲ್ಲ ಸಣ್ಣ ಪುಟ್ಟ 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 ಬಿಲ್ಡಿಂಗ್ ರೀತಿ ಕಾಣುತ್ತೆ, ಆದರೆ ಸ್ವಲ್ಪ ಮೇಲೆ ಹೋದಾಗೆ ಉಂಟು ನೋಡಿ, ಎಲ್ಲ ಏನು ಕೂಡ ಕಾಣೋದಿಲ್ಲ. ಇದೊಂದು ಪ್ಯಾಕೆಟ್ ಇಟ್ಟಿರ್ತಾರೆ, ಒಮ್ಮೆಲೆ ನಿಮಗೆ ವಾಮಿಟಿಂಗ್ ಎಲ್ಲ ಬಂದರೆ ಎಲ್ಲ ಇದರಲ್ಲಿ ಮಾಡಬಹುದು ಅಂತ ಹೇಳಿ. ಓಕೆ, ಸ್ವಲ್ಪ ಹೊತ್ತಲ್ಲಿ ನೋಡಿ, ಇವಾಗ ನಾವು ಲ್ಯಾಂಡ್ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಕೆಳಗಡೆ ಕಾಣ್ತಾ ಉಂಟು ನೋಡಿ ಬಿಲ್ಡಿಂಗ್ ಎಲ್ಲ ಸಣ್ಣ ಸಣ್ಣದಾಗಿ, ಮೇಲೆ ಹೋಗುವಾಗ ಕಾಣ್ತಾ ಇರಲಿಲ್ಲ. ಕೆಳಗೆ ಲ್ಯಾಂಡ್ ಆಗಲಿಕ್ಕೆ ಬರುವಾಗ ಕೆಳಗೆ ಕೆಳಗೆ ಬರುತ್ತಲ್ವ, ಆವಾಗ ನೋಡಿ ಈ ರೀತಿ ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟು ನೋಡಿ. ಬ್ರಿಡ್ಜ್ ಅದು ಇದೆಲ್ಲ ಸಣ್ಣ ಸಣ್ಣ ಪುಟ್ಟ ಪುಟ್ಟ ಕಾಣ್ತಾ ಇತ್ತು. ಫುಲ್ ನನ್ನ ಎಕ್ಸ್ಪೀರಿಯನ್ಸ್ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ಯಾಕೆಂದರೆ ಸುಮಾರು ಜನರಿಗೆ ಪ್ಲೇನಲ್ಲಿ ಹೋಗಲಿಕ್ಕೆ ಆಗೋದಿಲ್ಲ, ಅಥವಾ ಹೋಗಿರಲ್ಲ, ಅಥವಾ ಹೋಗಲಿಕ್ಕೆ ನನ್ನಾಗೆ ಹೆದರಿಕೆ ಇದ್ದವರಿಗೆ ಸ್ವಲ್ಪ ಧೈರ್ಯ ಬರಲಿ ಅಂತ ಹೇಳಿ ಫುಲ್ ನಾನು ಇದ್ದದ್ದನ್ನು ಶೂಟ್ ಮಾಡಿ ನಿಮ್ಮ ಜೊತೆ ನನ್ನ ಎಕ್ಸ್ಪೀರಿಯನ್ಸ್ ಫುಲ್ ಶೇರ್ ಮಾಡಿದ್ದೀನಿ. ಇವಾಗ ಮೆಲ್ಲ ಮೆಲ್ಲನೆ ಕೆಳಗಡೆ ಬರ್ತಾ ಇದ್ದೀವಿ ನೋಡ್ಬೋದು, ಹತ್ರ ಹತ್ರ ಆಗ್ತಾ ಉಂಟು ನೋಡಿ ನೋಡಿ ನೋಡಿ. ಬಂತು ಕೆಳಗಡೆ, ಒಮ್ಮೆ ಕೆಳಗಡೆ ಇಳಿಯುವಾಗ ಡಗ್ ಅಂತಾಗುತ್ತೆ, ಯಾವಾಗ ಮೇಲೆ ಏರುವಾಗ ಒಮ್ಮೆ ಧಗ್ ಅಂತಾಗುತ್ತೆ ನೋಡಿ. ಸೇಮ್ ಅದೇ ಎಕ್ಸ್ಪೀರಿಯನ್ಸ್ ಕೆಳಗೆ ಇಳಿಯುವಾಗ ಕೂಡ ಅನುಭವ ಆಗುತ್ತೆ. ಇವಾಗ ಸೀಟ್ ಬೆಲ್ಟನ್ನು ತೆಗಿಲಿಕ್ಕೆ ಹೇಳ್ತಾರೆ, ಲ್ಯಾಂಡ್ ಆಗಿದ್ದೆ, ಸೀಟ್ ಬೆಲ್ಟ್ ನಾವು ತೆಗೆಯೋದು. ಓಕೆ, ಎಷ್ಟು ನನ್ನ ಎಕ್ಸ್ಪೀರಿಯನ್ಸ್ ಪ್ಲೇನ್ ಇತ್ತು, ನಿಜವಾಗ್ಲೂ ಹೇಳ್ತೀನಿ ತುಂಬ ಹೆದರಿ ಹೋಗಿದ್ದೆ ನಾನು. ಆದರೆ ಪ್ಲೇನಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತಲ್ಲಿ ಆ ಹೆದರಿಕೆಲ್ಲ ಚೂಮಂತರ ಆಯಿತು. ಇವಾಗ ಇಲ್ಲಿ ಕೂಡ ನಮಗೆ ಲ್ಯಾಂಡ್ ಆಗಿದ್ದೆ, ಬಸ್ ಬರುತ್ತೆ, ಈ ಬಸ್ಸಲ್ಲಿ ಕೂತ್ಕೊಂಡು ನಾವು ಹೋಗಲಿಕ್ಕಿರುತ್ತೆ. ನಮ್ಮ ಹ್ಯಾಂಡ್ ಬ್ಯಾಗ್ ಮಾತ್ರ ನಮ್ಮ ಕೈಯಲ್ಲಿರುತ್ತೆ, ಉಳಿದದ್ದು ಪ್ಲೇನಲ್ಲಿ ನೋಡಿ ಅಲ್ಲಿ ಬರ್ತಾ ಉಂಟು ನೋಡಿ ಈ ರೀತಿ ಹಾಕ್ತಾರೆ. ಆದರೆ ಯಾವ ರೀತಿ ಅವರು ಹಾಕ್ತಾರೆ ನೋಡ್ಬೋದು, ನಮ್ಮ ಲಗೇಜ್ ತೆಗೆದು ತೆಗೆದು ಬಿಸಾಡ್ತಾ ಇರ್ತಾರೆ, ಹಾಗಾಗಿ ಸ್ವಲ್ಪ ಜಾಗ್ರತೆ. ಯಾವುದಾದ್ರೂ ಡೆಲಿಕೇಟೆಡ್ ವಸ್ತು ಎಲ್ಲ ಇದೆ ಆದರೆ ನಾವು ದೊಡ್ಡ ಲಗೇಜಲ್ಲಿ ಹಾಕುವಾಗ ಸರಿಯಾಗಿ ಪ್ಯಾಕ್ ಮಾಡಿ ನಾವು ಹಾಕಬೇಕು. ಓಕೆ, ಇಲ್ಲಿಂದ ನಾವು ಬಂದ ಮೇಲೆ ಒಳಗಡೆ ಹೋಗಿದ್ದೆ, ನಮ್ಮ ಲಗೇಜ್ ನೋಡಿ ಈ ರೀತಿ ಒಂದು ಇಲ್ಲಿ ಉಂಟು ನೋಡಿ, ಅದರಲ್ಲಿ ಬರುತ್ತೆ ನಮ್ಮ ಲಗೇಜ್ ಯಾವುದು ಅದನ್ನು ನಾವು ತಗೊಂಡ್ರೆ ಆಯಿತು ನೋಡಿ, ಹೀಗೆ ಬರ್ತಾ ಇರುತ್ತೆ. ನಾವಿಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡಿ ನಮ್ಮ ಲಗೇಜನ್ನು ನಾವು ನೋಡಿ ಈ ರೀತಿ ತೆಗೆದ್ರೆ ಆಯಿತು, ಹಾಗೂ ಟ್ರೋಲಿಯಲ್ಲಿ ಇಡೋದು. ಸೂರತ್ ಏರ್ಪೋರ್ಟ್ ಚೆನ್ನಾಗಿತ್ತು, ತುಂಬ ಬಾತ್ರೂಮ್ ಅದು ಇದೆಲ್ಲ ತುಂಬ ಚೆನ್ನಾಗಿತ್ತು ಸೂರತ್ ಏರ್ಪೋರ್ಟ್ ಇದ್ದು ನೋಡಿ, ನಮ್ಮ ಲಗೇಜ್ ಎಲ್ಲ ಬರ್ತಾ ಉಂಟು. ಓಕೆ, ನಮ್ಮ ಎಲ್ಲ ಲಗೇಜ್ ಬರಲಿಕ್ಕೆ ನಾವು ವೆಯ್ಟ್ ಮಾಡ್ತಾ ಇದ್ವಿ. ನೆನಪಿಡಿ, ಇನ್ನೊಮ್ಮೆ ನಾನು ಹೇಳ್ತಾ ಇದ್ದೀನಿ, ಪ್ಲೇನಲ್ಲಿ ನೀವು ಲಗೇಜ್ ಹಾಕುವಾಗ ಡೆಲಿಕೇಟೆಡ್ ವಸ್ತುವನ್ನು ಸರಿಯಾಗಿ ನಾವು ಪ್ಯಾಕ್ ಮಾಡಿ ಹಾಕಬೇಕು, ಯಾಕೆಂದರೆ ನಮ್ಮಷ್ಟು ಜಾಗ್ರತೆಯಿಂದ ಅವರು ಇಡೋದಿಲ್ಲ. ಓಕೆ, ಇವಾಗ ನಾವು ಸೂರತ್ ರೀಚ್ ಆದ್ವಿ, ಇಲ್ಲಿಂದ ಹೋಗ್ಲಿಕ್ಕುಂಟು, ಸುಮಾರು ದೂರ ಉಂಟು. ಹಾಂ, ನೋಡಬೇಕು ಇಲ್ಲಿ ಎಷ್ಟು ತಗೊಳ್ತಾರೆ ಆಟೋ ಯಾವುದು ಇದು ಅಂತ ಹೇಳಿ. ಸೂರತ್ ಹೋಗಿದ್ದೆ, ನಮಗೆ ಓಲಾ ಆಟೋ ಅಥವಾ ಓಲಾ ಕ್ಯಾಬ್ ನಾವು ಬುಕ್ ಮಾಡ್ಬೋದು, ಆದರೆ ನಾವು ಫಸ್ಟ್ ಟೈಮ್ ಆದ್ದರಿಂದ ನಾವು ಬುಕ್ ಮಾಡಲಿಲ್ಲ. ಒಬ್ಬರು ಆಟೋದವರು ತುಂಬ ಅಂದರೆ ತುಂಬ ರಿಕ್ವೆಸ್ಟ್ ಮಾಡ್ತಾಯಿದ್ರು. ಬೆಳಗ್ಗೆಯಿಂದ ನಮಗೆ ಇಲ್ಲಿ ಏನು ಕೂಡ ಸಿಗಲಿಲ್ಲ, ಬೆಳಗ್ಗೆಯಿಂದ ಕಾದು ನಿಂತಿದ್ದೀವಿ, ಒಂದು ಬಾಡಿಗೆ ಆಗಲಿಲ್ಲ ಹಾಗೆ ಅಂತೇಳಿ. ಹಾಗೆ ನಮಗೆ ಸ್ವಲ್ಪ ಕನಿಕರ ಜಾಸ್ತಿ ಅಲ್ವಾ, ಕನಿಕರ ಬಂದು ನಾವು ಕೂತ್ಕೊಂಡ್ವಿ ಆಟೋದಲ್ಲಿಯೇ. ಇವಾಗ ಆಟೋದಲ್ಲಿ
ನಮ್ಮ ಲಗೇಜೆಲ್ಲ ಅವರೇ ಇಡ್ತಾ ಇದ್ದಾರೆ. ಇಲ್ಲಿಂದ ಇವಾಗ ಹೊರಟ್ವಿ. ಒಂಥರ ಖುಷಿ, ಫಸ್ಟ್ ಟೈಮ್ ನೋಡೋದು ಸೂರತ್. ಫ್ಲೈಟಲ್ಲಿ ಬಂದ್ವಿ, ಏರ್ಪೋರ್ಟಲ್ಲಿ ಇಳಿದ್ವಿ, ಸೂರತ್ಗೆ ಹೋಗಿದ್ದೀವಿ. ಎಲ್ಲನೂ ಖುಷಿ ಅಂದರೆ ಖುಷಿ. ಯಾವ ರೀತಿ ಇರಬಹುದು ಸೂರತ್ ಅಂತ ಹೇಳಿ ಸುಮಾರು ಸಲ ಕೇಳಿದ್ದೀನಿ. ಸೂರತ್, ಸೂರತಲ್ಲಿ ಬಟ್ಟೆ ಕಮ್ಮಿ ಸಿಗುತ್ತೆ, ಅದು ಸಿಗುತ್ತೆ, ಇದು ಸಿಗುತ್ತೆ ಅಂತ ಹೇಳಿ. ಹೆಚ್ಚಾಗಿ ಬಟ್ಟೆ, ಎಷ್ಟೋ ಜನರ ವೀಡಿಯೋ ನೋಡಿದ್ದೀನಿ ಸೂರತಲ್ಲಿ ಬಟ್ಟೆ ನಿಮಗೆ ಸಿಗುತ್ತೆ ಕಮ್ಮಿಗೆ ಅಂತ ಹೇಳಿ. ಹಾಗಾಗಿ ನನಗೆ ಎಷ್ಟು ವರ್ಷ, ಒಂದು ಎರಡು ವರ್ಷ ಆಯಿತಾ ಅಂತ ಹೇಳಿ ಅವರದು ಮೇಲ್ ಬಂದು, ಬನ್ನಿ ಒಮ್ಮೆ ವಿಸಿಟ್ ಮಾಡಿ ನೋಡಿ, ಇಲ್ಲಿ ಅಜ್ಮೇರ ಫ್ಯಾಷನ್ ಸೆಂಟರ್ಗೆ ನಾನು ಬಂದಿದ್ದೀನಿ, ವಿಸಿಟ್ ಮಾಡಿ ವಿಸಿಟ್ ಮಾಡಿ ಅಂತ ಹೇಳಿ. ನಾನು ಹೋಗಿನೇ ಇರಲಿಲ್ಲ, ಆದರೆ ನಾನು ಎಣಿಸಿದೆ ಎಲ್ಲರೂ ತೋರಿಸ್ತಾರೆ, ನಾನು ಕೂಡ ನನ್ನ ವ್ಯೂವರ್ಸ್ಗೆ ಯಾಕೆ ತೋರಿಸಬಾರ್ದು ಅಂತ ಹೇಳಿ ನಾನು ಬಂದೆ. ಇವಾಗ ನೋಡೋಣ ಮುಂದೆ ಏನಾಗುತ್ತೆ ಅಂತ ಹೇಳಿ. ಓಕೆ, ಇಲ್ಲಿ ನಾನು ಇಳಿದು ಇವತ್ತೇ ಶೂಟಿಂಗ್ ಮುಗಿಸ್ಬೇಕಂತ ಇದ್ದೆ. ಆದರೆ ಆಟೋದವರು ಹೇಳಿದರು, ಲಗೇಜ್ ಎಲ್ಲ ಇಟ್ಕೊಂಡು ಎಲ್ಲಿ ಹೋಗ್ತೀರಾ, ಒಂದು ಒಳ್ಳೆ ಹೋಟೆಲ್ ಉಂಟು, ನಾವು ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದರು. ನಾನು ಹೇಳಿದೆ, ಹೋಟೆಲ್ ಒಳ್ಳೆದಿಲ್ಲದಿದ್ದರೆ ಮಾತ್ರ ನಾನು ಎಕ್ಸ್ಟ್ರಾ ನಿಮಗೆ ಚಾರ್ಜ್ ಕೊಡಲ್ಲ, ಅಲ್ಲಿಂದ ಕರ್ಕೊಂಡು ಎಲ್ಲಿಂದ ಕರ್ಕೊಂಡು ಬಂದರೆ ಅಲ್ಲೇ ನೀವು ನನಗೆ ಬಿಡಬೇಕು ಅಂತ ಹೇಳಿ. ಯಾಕೆಂದರೆ ಕೆಲವೊಮ್ಮೆ ಅವರು ಹೋಟೆಲ್ ಅಂತ ಹೇಳ್ತಾರೆ ಅಷ್ಟು ಚೆನ್ನಾಗಿರಲ್ಲ, ಗೊತ್ತಾಯ್ತಲ್ಲ, ಹಾಗಾಗಿ ನಾನು ಆ ರೀತಿ ಹೇಳಿದ್ದು. ಹೋಟೆಲಲ್ಲಿ ನಾನು ಲಗೇಜೆಲ್ಲ ಇಟ್ಟು ಇವಾಗ ಅಜ್ಮೇರ ಫ್ಯಾಷನ್ ಇದಕ್ಕೆ ಬಂದಿದ್ದೀವಿ. ಆದರೆ ಇಲ್ಲಿಯ ವೀಡಿಯೋ ನಾನು ಸಪ್ರೇಟಾಗಿ ನಿಮಗೆ ಹಾಕ್ತೀನಿ. ಇವಾಗ ಫಸ್ಟಿಗೆ ಒಳಗಡೆ ಹೋಗಿ ಎಲ್ಲ ನೋಡ್ತೀನಿ ಯಾವ ರೀತಿ ಇದೆ, ಹೇಳಿದಾಗೆ ಕಮ್ಮಿ ಉಂಟ ರೇಟ್ ಇಲ್ವಾ ನೋಡಬೇಕಲ್ವಾ. ಹಾಗೆ ಶೂಟಿಂಗ್ ಎಲ್ಲ ಮುಗಿಸಿ ಇವಾಗ ಹೊರಗಡೆ ಬಂದಿದ್ದೀವಿ. ಗಂಟೆ 5:30 ದಾಟ್ತು, ಒಂದು 2 ಗಂಟೆಗೆ ಶೂಟಿಂಗಿಗೆ ಹೋಗಿದ್ವಿ, 5:30 ಗಂಟೆ ಆಯಿತು, 5:30 ಆಗ್ತಾ ಬಂತು, ಏನಿರಲಿಲ್ಲ ಹೊಟ್ಟೆಗೆ. ಇವಾಗ ನಾನಿಲ್ಲಿ ಇಲ್ಲಿದ್ದು ಸ್ಪೆಷಲ್ ಇದು ಸೂರತಲ್ಲಿ, ಇದಕ್ಕೆ ಶಿಕಂಜಿ ಅಂತ ಹೇಳ್ತಾರೆ. ತುಂಬ ಕೂಲಾಗಿ ಚೆನ್ನಾಗಿತ್ತು. 10 ರೂಪಾಯಿ ಏನ ಇದಕ್ಕೆ, 10-20 ರೂಪಾಯಿ, 10 ರೂಪಾಯಿ ಇರಬೇಕು. ಸ್ವಲ್ಪ ಸಿಹಿ ಜಾಸ್ತಿ ಇತ್ತು, ಆದರೆ ತುಂಬ ನನಗೆ ಹಸಿವಾಗಿತ್ತು. ಅಮ್ಮನಿಗೆಲ್ಲ ಅಲ್ಲಿ ಅಜ್ಮೀರದಲ್ಲಿ ಸಮೋಸ ಕೊಟ್ಟಿದ್ದರು, ನಾನು ಹಾಗೂ ರಾಯಿಸ್ಟನ್ ಮಾತ್ರ ಬಾಕಿ ಉಳಿದಿದ್ವಿ. ಬೆಳಿಗ್ಗೆ ಕೂಡ ನಾನು ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ, ಹಾಗೆ ನಾವು ಶಿಕಂಜಿ ತಗೊಂಡು ಅದನ್ನು ಕುಡಿತಾ ಇದ್ವಿ. ಅಮ್ಮ ಬೇಡ ಅಂತ ಹೇಳಿದರು, ಅದರಲ್ಲಿ ಶುಗರ್ ಜಾಸ್ತಿ ಇರೋದ್ರಿಂದ. ಆದರೆ ತುಂಬ ಚೆನ್ನಾಗಿತ್ತು ಇದು. ಇಲ್ಲಿಂದ ಸೀದಾ ನಾವು ಇವಾಗ ರೂಮಿಗೆ ಹೋಗ್ತಾ ಇದ್ವಿ. ಯಾವಾಗ ರೂಮಿಗೆ ಹೋಗ್ತೀನಿ, ಯಾವಾಗ ಬಿದ್ದುಕೊಳ್ತೀನಿ ಬೆಡ್ಡಲ್ಲಿ ಅಂತ ಆಗಿದೆ, ಅಷ್ಟು ಟಯರ್ಡ್ ಆಗಿದೆ ನನಗೆ. ಸೂರತಲ್ಲಿ ರಿಕ್ಷಾದವರಿಗೆ ಅಥವಾ ವೆಹಿಕಲ್ ಓಡಿಸುವವರಿಗೆ ಉಂಟು ನೋಡಿ, ಗೋಲ್ಡ್ ಮೆಡಲ್ ಕೊಡಬೇಕು. ಯಾಕೆಂದರೆ ಆ ರೀತಿ ನೋಡಿ, ಸೈಡ್ ಫುಟ್ಪಾತ್ ಅದು ಇದು ಏನಂತ ಇಲ್ಲ, ಎಲ್ಲ ಕಡೆಯೂ ಗಾಡಿ ಓಡಿಸ್ತಾರೆ. ಅದು ಚೂರು ಕೂಡ ಡ್ಯಾಮೇಜ್ ಆಗದೆ ಯಾವ ರೀತಿ ಹೋಗ್ತಾರೆ ಅಂದರೆ ಸಾಕಾಗಿ ಹೋಯಿತು ನಮಗೆ. ಹಾಗೂ ಎಂಥ ಸೌಂಡ್ ಇತ್ತು ಹೊರಗಡೆ, ಓಕೆ. ಇದುವೇ ಹೋಟೆಲ್ ನಮ್ಮದು, ಲೇಕ್ ಗ್ರ್ಯಾಂಡ್ ಅಂತ ಹೇಳಿ. ಇದರ ಲೊಕೇಶನ್ ಎಲ್ಲ ಬೇಕಿದ್ರೆ ನಾನು ಹಾಕ್ತೀನಿ, ಯಾಕೆಂದರೆ ತುಂಬ ಚೆನ್ನಾಗಿದೆ ಹೋಟೆಲ್. ಓಕೆ, ನಾವು ಇವಾಗ ರೂಮಲ್ಲಿ ಇದ್ದೀವಿ. ಇವತ್ತು ಫುಲ್ ಡೇ ಶೂಟಿಂಗೆ ಆಯಿತು ನಮ್ಮದು, ಹಾಗೆ ಬ್ಯುಸಿ ಇದ್ವಿ. ಇವಾಗಷ್ಟೇ ರೂಮಿಗೆ ಎಂಟರ್ ಆದ್ವಿ, ಬಂದಿದ್ದು ರೂಮ್ ನೋಡಿದ್ದು, ಫ್ಲೈಟಿಂದ ಇಳಿದ್ವಿ, ರಿಕ್ಷಾ ತಗೊಂಡು ಇಲ್ಲಿ ಬಂದ್ವಿ, ರೂಮಲ್ಲೆಲ್ಲ ಇಟ್ವಿ, ಹಾಗೂ ಸೀದಾ ಇಲ್ಲಿಂದ ಅಜ್ಮೇರ ಫ್ಯಾಷನ್ಗೆ ಹೋದ್ವಿ. ಅಲ್ಲಿ ಫುಲ್ ಶೂಟಿಂಗ್ ಮಾಡಿದ್ವಿ, ಇಷ್ಟು ಹೊತ್ತಾಯಿತು, ಊಟನೂ ಮಾಡಲಿಲ್ಲ, ಏನು ಕೂಡ ಇಲ್ಲ. ಹಾಗೂ ಇವಾಗಷ್ಟೇ ರೀಚ್ ಆದ್ವಿ ವಾಪಸ್, ಗಂಟೆ ಆಯಿತು 6:30. ಯೋದ್ಯವ್ವ ಗಂಟೆ 6:30 ಆಯಿತು. ಇವಾಗ ಕಾಫಿ ಹಾಗೂ ಇದು ಆರ್ಡರ್ ಮಾಡಿದ್ರು. ರೂಮ್ ಚೆನ್ನಾಗಿದೆ ಇದು, ನೀಟ್ ಕ್ಲೀನ್ ಎಲ್ಲನೂ ಇದೆ. ಎಷ್ಟು? 1900 ಪರ್ ರೂಮ್ 2 ಮೆಂಬರ್ಸಿಗೆ. ಡಿಲೆಕ್ಸ್ ರೂಮ್ ಇದು, ಹಾಗೂ ಸೂಪರ್ ಡಿಲೆಕ್ಸ್ ಪ್ರೀಮಿಯಮ್ ಎಲ್ಲ ರೂಮ್ ಬೇಕಿದ್ರು ಇದೆ. ಚೆನ್ನಾಗಿದೆ, ವಿತ್ ಬ್ರೇಕ್ಫಾಸ್ಟ್ ಬರುತ್ತೆ. ಓಕೆ, ಬಫೆ ಬ್ರೇಕ್ಫಾಸ್ಟ್ ಅದು ಕೂಡ, ಅದು ನಾಳೆ ನಾನು ತೋರಿಸ್ತೀನಿ ನಿಮ್ಮ ಜೊತೆ. ಓಕೆ, ಇನ್ನು ಡ್ರೆಸ್ ಎಲ್ಲ ಚೇಂಜ್ ಮಾಡೋದು, ಹಾಗೂ ಎಂತ ಮಾಡೋದು, ಅಲ್ಲ ಮಲಗೋದು ಸ್ವಲ್ಪ ಹೊತ್ತು. ಅಮ್ಮನಿಗೆ ಪಾಪ ಅಲ್ಲಿ ಕೂತ್ಕೊಂಡೇ ಸಾಕಾಯ್ತಿರ್ಬೇಕು, ಒಂದು ಮಧ್ಯಾಹ್ನದಿಂದ ಕೂತ್ಕೊಂಡಿದ್ದಾರೆ ಪಾಪ, ಬೋರ್ ಆಯ್ತು ಎಷ್ಟಿರ್ಬೇಕು ಅಲ್ಲಮ್ಮ.
ಅವರು ವಿಡಿಯೋ ನೋಡ್ತಿದ್ರು. ಹೌದಾ? ಎಲ್ಲ ಸ್ಯಾರಿಗಳನ್ನು ಬಟ್ಟೆಗಳನ್ನು ನೋಡ್ತಾ ಆಯ್ತೆ. ಹೌದು, ಇವತ್ತು ನಾವು ಖುಷಿ ಆಯ್ತಂತೆ ಅವರಿಗೆ. ಒಳ್ಳೆ ಕಲ್ಲರ್ ನೋಡಿ ಎಲ್ಲ ತಕ್ಕೊಳ್ಳೋಣ ತಕ್ಕೊಳ್ಳೋಣ ಅದೆಲ್ಲ ಅಲ್ಲ, ಖುಷಿಯಾದದ್ದು ತಕ್ಕೊಳ್ಳೋಣ ಅಂತ ಆಯ್ತು. ಅದು ಕಂಪನಿ ತಗೊಳ್ಬೇಕು. ರಾಯನ್ ಹತ್ರ ಹೇಳಿದೆ ಅದು ಚಂದ ಉಂಟು ಕಲ್ಲರ್ ಅಂತ. ಅದಕ್ಕೆ ಎಂತ ಹೇಳಿದ್ರು? ಸುಮ್ಮನೆ ಅದೇ ಅವನು ಯಾವ ಮೂಡಲ್ಲಿ ಇದ್ದಾರೆ ಅಮ್ಮ ತಾನಾಗಿ ಮಾತಾಡ್ತಾ ಇದ್ರು ಅಂತ. ಪಾಪ ಅವರು ಅವ್ರದ್ದು ಇದ್ರಲ್ಲಿದ್ರು. ಎಲ್ಲಿದ್ದೀರಾ ನೀವು? ನಮ್ಗೆ ತೆಗೆದುಕೊಡಿ ನಾಳೆ. ನಾಡ್ದು ನಾಳೆ ಬೇಡ, ನಾಡ್ದು ತಗೊಳ್ಳಿಕ್ ಉಂಟು. ಹೌದು, ಇವತ್ತು ಹೇಳಿದ್ರು. ಇವತ್ತು ಫುಲ್ಲು ಸಾಕಾಗಿತ್ತು, ಇವತ್ತು ಆಗುದಿಲ್ಲ ನೋಡ್ಲಿಕ್ಕೆ ಕೂಡ, ಯಾಕಂದ್ರೆ ಅಷ್ಟು ಉಂಟು. ಹಾಗೆ ನಾಳೆನೆ ನೋಡ್ಕೊಂಡು ಹೋಗೋಣಂತ ಹೇಳಿ ನಾಳೆ ನಾಡ್ದು. ಫ್ಲವಿಟನಿಗೆ ಕೂಡ ಟಾಪ್ ಬೇಕಂತ ಹೇಳಿದಾಳೆ ಅವಳು, ಸ್ವಲ್ಪ ಟಾಪ್ ತಕೊಂಡು ಬನ್ನಿ ಅಂತ ಹೇಳಿ. ಮತ್ತೆ ನನಗೆ ಮತ್ತೆ ಅಮ್ಮನಿಗೆ ನಾನು ತಕೊಳ್ಳೋದು. ಸೋನಿ ಸಾರಿ ಹೇಳಿದಾರಲ್ಲ? ಹಾ, ಸೋನಿ ಅವರಿಗೆ ಸಾರಿ ಹೇಳಿದಾರಂತೆ. ಮತ್ತೆ ಯಾರು ಇನ್ನೊಂದು ಇನ್ನೊಬ್ರು ಅಮ್ಮನ ಫ್ರೆಂಡ್ ಒಬ್ರು ಹೇಳಿದ್ದಾರೆ, ಗ್ರೇಸಿ ಆಂಟಿ, ಅವ್ರು ಕೂಡ ಜಯಮ್ಮ ಸುಮ್ಮನೆ ಹೇಳ್ತಾ ಇದ್ದಾರೆ, ಲಂಗದವನು ಹೇಳಿದಾರಂತೆ ಜಯಮ್ಮ. ಹಾಗೆ ಒಬ್ಬರಿಗೆ ಒಂದೊಂದು ತಕೊಂಡು ಹೋಗುದಿಲ್ಲಿಂದ. ಆದ್ರೆ ನೀವು ಸಾರಿ ಎಲ್ಲ ಹೇಳಿದ್ರೆ ಒಂದೊಂದು ಸಿಗಲ್ಲ, ನಾಲ್ಕು ಐದು ಹತ್ತು ಆ ರೀತಿ ಇದೆ ನೋಡೋಣ ಹೇಗೆ ಆಗುತ್ತೆ. ಹಾ, ಓಕೆ ಓಕೆ ಅಮ್ಮ. ಕೇಳಿದ್ದು ಒಂದು, ಮತ್ತೆ ಒಂಬತ್ತು ಎಂಟು ಮತ್ತೆ ಅಷ್ಟು ಇರ್ತದೆ ತಕೊಂಡಿಕ್ಕೆ ಆಗುದಿಲ್ಲ. ಕೆಲವು ಹತ್ತು ಇರುತ್ತೆ, ಕೆಲವು ಕಮ್ಮಿ ಉಂಟು. ಮೂರು ನಾಲ್ಕು ಹಾಗೆ ಇದ್ರೆ ಒಂದು ಎರಡು ಮೂರು ನಾಲ್ಕು ಐದು ಆರು. ಓಕೆ, ಇನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೋಡೋಣ ಇದು ಎಷ್ಟು ಆಗಿದೆ ವಿಡಿಯೋ, ನನಗೆ ಗೊತ್ತಿಲ್ಲ. ಉದ್ದ ಆಗಿದೆ ಆದರೆ ಅರ್ಧದಲ್ಲಿ ಕಟ್, ಇಲ್ಲಿಗೆ ಮುಗಿಯಿತು. ಇಲ್ವಾ, ನಾಳೆಗೆ ಕಂಟಿನ್ಯೂ. ಓಕೆ ಓಕೆ, ನಾನು ಈ ಡ್ರೆಸ್ ಹಾಕಿದ್ದೆ, ಬೆಳಿಗ್ಗೆ ತೋರಿಸ್ಲಿಕ್ಕೆ ಆಗಲಿಲ್ಲ ನನಗೆ. ಇದು ಬ್ಲೌಸ್, ಇದರೊಳಗೆ ನಾನು ಲಂಗ ಹಾಕಿದ್ದೀನಿ ಇಲ್ಲಿ ಮೇಲೆ ನಡಿ. ಇದು ಲಂಗ, ನಾನು ಹೀಗೆ ಮಾಡಿ ಲಂಗ ಹಾಕಿ ಇದ್ರ ಮೇಲೆ ನಾನು ಈ ಬ್ಲೌಸ್ ಅನ್ನು ಹಾಕಿದ್ದೆ ನಡಿ ಹೀಗೆ. ಹಾಗಾಗಿ ನಿಮ್ಮ ಹತ್ರ ಯಾವ್ದಾದ್ರು ಲಾಂಗ್ ಸ್ಕರ್ಟ್ ಇದೆ ಆದ್ರೆ ನೀವು ಈ ರೀತಿ ಇಲ್ಲಿ ತನಕ ಹಾಕಿ ಅದ್ರ ಮೇಲೆ ಈ ರೀತಿ ಟೈಟ್ ಬ್ಲೌಸ್ ನೀವು ಹಾಕ್ಬಹುದು, ಚಂದ ಕಾಣುತ್ತೆ. ಹಿಂದ್ಗಡೆಯಿಂದ ಕೂಡ ನೋಡಿ ಚಂದ ಕಾಣುತ್ತೆ. ಏನ್ ಗೊತ್ತಾಗೋದಿಲ್ಲ, ಒಂದು ನಾವು ಬೇರೆ ಡ್ರೆಸ್ ಆಗುತ್ತೆ ಇದು ನೋಡಿ. ಏನು ಸ್ನಾನಕ್ಕೆ ಹೋಗ್ತೀನಿ, ಹಾಗಾಗಿ ಅದಕ್ಕಿಂತ ಮೊದಲು ನಿಮ್ ಜೊತೆ ನಾನು ಶೇರ್ ಮಾಡೋಣ ಅಂತ ಹೇಳಿ. ಓಕೆ, ಇದು ಬಾತ್ರೂಮ್ ತುಂಬಾ ನೀಟ್ ಅಂಡ್ ಕ್ಲೀನ್ ಆಗಿದೆ ನೋಡಿ, ಚೆನ್ನಾಗಿದೆ. ಹಾಗೂ ಇದು ರೂಮು ತುಂಬಾ ಗಲೀಜ್ ಅಂಡ್ ಗಲೀಜ್ ಆಗಿದೆ, ಸ್ವಲ್ಪ ಆಚೀಚೆ ಇಟ್ಟಿದ್ದೀವಿ ಬಂದು ನಾವು. ಇದು ಟಿವಿ ತುಂಬಾ ನೀಟ್ ಅಂಡ್ ಕ್ಲೀನ್ ಆಗಿದೆ. ಇದು ಮಿರರ್ ತುಂಬಾ ನೀಟ್ ಅಂಡ್ ಕ್ಲೀನ್ ಆಗಿದೆ. ಇದು ವಾರ್ಡ್ರೋಬ್ ತುಂಬಾ ನೀಟ್ ಆಗಿದೆ. ಕಂಟ್ರೋಲ್ ಕಂಟ್ರೋಲ್. ಇದು ಸ್ಟ್ಯಾಂಡ್ ತುಂಬಾ ಕ್ಲೀನ್ ಆಗಿದೆ. ಇದು ಚೇರ್ ತುಂಬಾ ನೀಟ್ ಅಂಡ್ ಕ್ಲೀನ್ ಆಗಿದೆ. ಇದು ವಿಂಡೋ, ಇದರದ ವ್ಯೂ ನೋಡಿ ತುಂಬಾ ನೀಟ್ ಅಂಡ್ ಕ್ಲೀನ್ ಕಾಣ್ತದೆ ನಿಮಗೆ. ನೋಡುವ ಅಷ್ಟು ಮುಂಚೆ ಈಚೆ ನೋಡಿ ಮತ್ತೆ ಆಚೆ ನೋಡುವ. ತುಂಬಾ ನೀಟ್ ಅಂಡ್ ಕ್ಲೀನ್. ಎಷ್ಟು ಚಂದ ವ್ಯೂ ಇದು, ಯಾವ್ದು ಇಲ್ಲಿ ಇದು ಎಂತ ನೋಡ್ತಿದ್ದೀನಿ. ಇಲ್ಲಿಂದ ನೀವು ಚೆಕ್ ಔಟ್ ಮಾಡಬಹುದು, ಫ್ರೀ ಚೆಕ್ ಔಟ್. ಚೆಕ್ ಔಟ್ ಫ್ರೀ ಚೆಕ್ ಔಟ್ ಇಲ್ಲಿಂದ ಆಗುತ್ತೆ ಗೊತ್ತಿಲ್ಲ. ಅಲ್ಲಿಂದ ಒಂದು ಜಂಪ್ ಮಾಡಿ ಹಾಸ್ಪಿಟಲ್ಗೆ ಫ್ರೀ ಎಂಟ್ರಿ ಆಯ್ತು. ಓಕೆ, ಇವಾಗ ಇದು ಹೋಟೆಲದ್ದು ಕೆಳಗಡೆ ರಿಸೆಪ್ಷನ್ ಯಾವ ರೀತಿ ಇದೆ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಕ್ಲೀನ್ ಇದೆ, ಹಾಗೂ ಇದರ ಸ್ಟಾಫ್ ಇದ್ದಾರೆ ನೋಡಿ,
ತುಂಬ ಬೆಸ್ಟ್. ನಿಜವಾಗ್ಲೂ ನಿಮಗೆ ಇಲ್ಲಿ ಬಂದರೆ ನಿಜ ಈ ಹೋಟೆಲ್ ನೀವು ತೊಗೊಳ್ಳೋದಾದರೆ ಖುಷಿಯಾಗುತ್ತೆ ನಿಮಗೆ. ಓಕೆ, ಇದರ ಕಂಟಿನ್ಯೂ ವಿಡಿಯೋ ನಾನಿನ್ನು ನಾಳೆ ಹಾಕ್ತೀನಿ. ಇವತ್ತು ತುಂಬ ಸಾಕಾಗಿದೆ, ಹಾಗಾಗಿ ಇವತ್ತಿಗೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ನಾಳೆ ಸಿಗ್ತೀನಿ. ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.